ಸರ್ಕಾರ ಮಾಡಿ ದಾರಿ ಮಾಡಿ ಬಿಟ್ಟರು ನೀರು ಸರ್ಕಾರ ಮಾಡಿ ಮಳೆಯರೇ ಭಾಳ ಬಂದದ್ರಿ ನಮ್ಮ ಕಡೆ ಒಟ್ಟು ಬೆಳೆ ಏನೂ ಇಲ್ಲ ಒಟ್ಟು ಭಾಳ ಹಾನಿ ಆಗ್ಯದ್ರಿ ಈಗ 2 ತಿಂಗಳು ಐತ್ರಿ ಮಳೆ ಹತ್ತಿ ಈಗ 4-5 ದಿವಸ ಐತ್ರಿ ಮಳೆ ಭಾಳ ಬರ್ಲಕತ್ತದ ಬೆಳೆ ಒಟ್ಟು ಹಾಳಾಗ್ಯಾವ್ರಿ ತೊಗರಿ ಸೋಯಾಬೀನ್ ಮತ್ತಂದ್ರೆ ಉದ್ರಿ ಹೆಸರು ಏನೂ ಪರಿಹಾರ ಕೊಟ್ಟಿಲ್ಲ ನೋಡ್ರಿ ಗೌರ್ಮೆಂಟ್ ಇವತ್ತಿನ ತನಕ ಏನೂ ಬಂದಿಲ್ಲ ರೀ ಅದಕ್ಕೆ ಭಾಳ ಬೆಳೆ ಹಾನಾಗಿ ಕಂಗಾಲಾಗಿ ಕುಂತಾರ್ರಿ ಎಲ್ಲ ರೈತರು ರೀ ನಮ್ಮ ಹೆಸರು ಜಗದೇವಿ ರೀ ಬರ್ತಾರ್ರಿ ಹೋಗಿ ಬರ್ತಾರ ಅಕೌಂಟ್ ನೋಡ್ತಾರ ವಾಪಸ್ ಬರ್ತಾರೆ ಇವತ್ತಿನ ತನಕ 1 ರೂಪಾಯಿನೂ ಬಂದಿಲ್ಲ ರೀ ತಾಲೂಕಿನ ಸೀತ್ನೂರು ಗ್ರಾಮ ನನ್ನ ಹೆಸರು ಮಹಾದೇವಪ್ಪ ಪೊಲೀಸ್ ಪಾಟೀಲ್ ಅಂಥೇಳಿ ಸುಮಾರು 2 ತಿಂಗಳು ಹಿಡಿದು ಸತತವಾಗಿ ಮಳೆ ಬಂದು ಈಗ ಕೆಲವು 3 ದಿನಗಳಿಗೆ ಸತತ ಅದಕ್ಕೆ ಹೆಚ್ಚಿಗಾಗಿ ಮಳೆ ಬಂದು ಸುಮಾರು ಬೆಳೆ ಲಾಸ್ ಆಗಿ ಹೋಗಿದೆ ಸರ್ ಇದು ನೋಡಿರಿ ಸರ್ ತೊಗರಿ ಈ ಥರ ಲಾಸ್ ಆಗಿದೆ ಸರ್ ಇಲ್ಲಿ ತನಕ ಅಧಿಕಾರಿಗಳು ಬಂದು ನಮಗೆ ವಿಚಾರ ಮಾಡಿಲ್ಲ ಯಾವ ಥರ ಆಗ್ಯದ ನಿಮ್ಮದು ಪರಿಸ್ಥಿತಿ ಇವತ್ತು ಸರ್ಕಾರ ಹೇಳ್ತದೆ ಸರ್ ಇವತ್ತು ಪರಿಹಾರ ಕೊಡ್ತೀವಿ ಅಂಥೇಳಿ ಇವತ್ತು ಎಲ್ಲ ಅಧಿಕಾರಿಗಳು ತನೂ ಬಂದಿಲ್ಲ ಸುಮ್ಮನೆ ಹೇಳ್ತಾರೆ ಸರ್ ಅವರು ನೀವು ಪರಿಹಾರ ಕೊಡ್ತೀವಿ ಇವತ್ತು ಡಾಕ್ಯುಮೆಂಟ್ಸ್ ಹೋಗಿದ್ರೆ ನಾವು ಅಕೌಂಟ್ ಪಾಸ್ಬುಕ್ ಒಯ್ಯಿಸಿ ನಾವು ಚೆಕ್ ಮಾಡಿದಾಗ ಒಂದು ಪೈಸೆ ಕೂಡ ಇವತ್ತು ನಮ್ಮ ಅಕೌಂಟಿಗೆ ಬಂದು ಗೌರ್ಮೆಂಟ್ ದುಡ್ಡು ಬಿದ್ದಿಲ್ಲ ಸರ್ ಇವತ್ತು ಸುಮ್ಮನೆ ಹೇಳ್ತಾರೆ ಇವತ್ತು ಎಲ್ಲರೂ ಹೇಳ್ತಾರೆ ನಾವು ರೈತರು ರೊಕ್ಕ ಕೊಟ್ಟಿವಿ ಅಂತೇಳಿ ಎಲ್ಲಿ ಬಂದವ ಸರ್ ರೊಕ್ಕ ಇವತ್ತು ಪರಿಹಾರ ಬಂದಿಲ್ಲ ಇವತ್ತು ಪರಿಸ್ಥಿತಿ ನಮ್ದು ಹೆಂಗಾಗ್ಯದ ಅಂದ್ರೆ ಒಂದು ಗಿಡಕ್ಕೆ ಉರ್ಲು ಹಾಕೊಂಡು ಸಹಾಯ ಪರಿಸ್ಥಿತಿ ಇವತ್ತು ರೈತರಿಗೆ ಬಂದಿದೆ ಸರ್ ಇವತ್ತು ಏನೇನು ಹಾಳಾಗಿದ್ರಿ ತೊಗರಿ ಸರ್ ಇವತ್ತು ಉದ್ದು ಹೆಸರು ಸೂರ್ಯಪಾನು ಈಗ ಜೋಳ ಸಹ ಇವಾಗ ಬಿತ್ತಲಾರ್ದಂಥ ಪರಿಸ್ಥಿತಿ ಅದ ಸರ್ ಇವತ್ತು ಜೋಳ ಹೊಟ್ಟಿಗೆ ನಾವು ತಿಂತೀವಿ ಜೋಳ ಸುದ್ದಾಗಿ ಬಿತ್ತಲಾರ ಪರಿಸ್ಥಿತಿ ಅದ ಸರ್ ಈ ಟೈಮು ಇವಾಗ ಸುಮಾರು ನಮ್ಮ ಸೀತ್ನೂರು ಗ್ರಾಮದಲ್ಲಿ ಒಂದು 400-500 ಕುಟುಂಬಗಳಿವೆ ಸರ್ ಇವತ್ತು ಭೂಮಿಗೆ ನಂಬ್ಕೊಂಡೇ ಇವತ್ತು ನಾವು ಕೆಲಸ ಮಾಡ್ತೀವಿ ಸರ್ ಈಗ ಅದೇ ನಮಗೆ ಪರಿಹಾರ ಬಂದಿಲ್ಲ ಅಂದ್ರೆ ನಾವು ಏನು ಮಾಡಬೇಕು ಒಟ್ಟು ತಿಳಿಲಾರ್ದಂಗೆ ಪರಿಸ್ಥಿತಿ ಆಗಿದೆ ಸರ್ ಅಧಿಕಾರಿಗಳು ಕೃಷಿ ಅಧಿಕಾರಿಗಳು ಯಾರೂ ಬಂದಿಲ್ಲ ಸರ್ ಇವತ್ತು ಪಂಚಾಯತಿದವರು ಅಧಿಕಾರಿಗಳು ಯಾರೂ ಬಂದಿಲ್ಲ ಈ ಏರಿಯಾ MLA ಸಹ ಕೂಡ ಬಂದು ಗ್ರಾಮಕ್ಕೆ ಬಂದು ವಿಸಿಟ್ ಕೊಟ್ಟು ಇವತ್ತು ಏನೂ ಸಹ ಇವತ್ತು ವಿಚಾರ ಮಾಡಿಲ್ಲ ರೈತರ ಬಗ್ಗೆದಾಗ ಈ ಥರ ಅಧಿಕಾರಿಗಳು ಆದ್ಬೇಕು ನಮ್ಮ ಪರಿಸ್ಥಿತಿ ಏನು ಮಾಡ್ಬೇಕಂಬುದು ಗೊತ್ತಾಗಿಲ್ಲ ಸರ್ ಇವರು MLA ನಮ್ಮ ದಕ್ಷಿಣ ಮತಕ್ಷೇತ್ರದ ದತ್ತಾತ್ರೇಯ ಪಾಟೀಲ್ ಸರ್